ಗೈಸ್, ಇವಾಗ ಟೆಂಪಲಿಗೆ ಹೋಗ್ತಾ ನೋಡ್ಬೋದು, ಜ್ಯೂಸ್ ಕುಡಿಯೋಣಂತ ನಿಲ್ಸಿದ್ವಿ. ಅಣ್ಣ ಬಂದು ಆರೆಂಜ್ ಇದನ್ನ ಕಿತ್ಳೆ ಹಣ್ಣನ್ನು ನೋಡ್ಬೋದು ಅವರು. ಕಿತ್ಳೆ ಹಣ್ಣಲ್ಲ, ಮೋಸಂಬಿ. ಇದು ಮೋಸಂಬಿನ ಸಿಪ್ಪೆ ಎಷ್ಟು ಚೆನ್ನಾಗಿ ಸುಲಿತ ನೋಡ್ರಿ, ಪಟ್ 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 ಅನ್ನಂಗೆ. ನಮ್ಮ ಕೈಯಲ್ಲೆಲ್ಲ ಈ ಥರ ಸುಲಿಯೋಕೆ ಬರಲ್ಲ, ಅವ್ರು ಪಟ್ ಪಟ್ ಅನ್ನಂಗೆ ಹಾಕಿ ಸುಲಿತಾ ಇದ್ದಾರೆ ನೋಡಿ. ನೋಡ್ಬೋದು ಗೈಸ್, ಜ್ಯೂಸ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಕಿತ್ಳೆ ಹಣ್ಣು ಹತ್ರ ಹಾಕಿ, ಕಿತ್ಳೆ ಹಣ್ಣು ಮೋಸಂಬಿ ಹಾಕಿ ಕ್ಲೀನಾಗಿ ಕೈಯಲ್ಲೇ ಹ್ಯಾಂಡ್ ಮೇಡಲ್ಲಿ ತಿರುಗಿಸಿದ್ರೆ ಜ್ಯೂಸ್ ಪಡೆಯೋಕೆ ಬೀಳ್ತಾ ಇದೆ ನೋಡಿ. ಜ್ಯೂಸ್ ಹಿಂಗೆ ಬೀಳ್ತಾ ಇರುತ್ತೆ. ಇದನ್ನೇ ಅವರು ಪ್ರಿಪೇರ್ ಮಾಡ್ಕೊಳೋದು, ಫ್ರೆಶ್ ಜ್ಯೂಸು ಮಾರ್ನಿಂಗೆ. ಎಲ್ಲ ಹ್ಯಾಂಡ್ ಮೇಡೆ, ಜಾಸ್ತಿ ಏನು ಮಿಷಿನ್ ಯೂಸ್ ಮಾಡೋದಲ್ಲ. ಎಲ್ಲ ಈ ಕಡೆ ಜ್ಯೂಸ್ ಬಂದಿದೆ, ಈ ಕಡೆ ನೋಡ್ಬೋದು ಸಿಪ್ಪೆ ಎಲ್ಲ ಎಷ್ಟು ಕ್ಲೀನಾಗಿ ಬೀಳ್ತಾ ಇದೆ. ಫುಲ್ಲು ಫಿಲ್ಟ್ರಾಗಿ ಡ್ರೈಯಾಗಿ ಬರುತ್ತೆ, ಜ್ಯೂಸು ಫ್ರೆಶ್ ಆಗಿರುತ್ತೆ, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಜ್ಯೂಸ್ ಬಂದು ಕ್ಲೀನಾಗಿ ಜ್ಯೂಸಿಗೆ ಸ್ವಲ್ಪ ಶುಗರ್ ಹಾಕಿ ಹಿಂಗೆ ಮಿಕ್ಸ್ ಮಾಡಿದ್ರೆ ಜ್ಯೂಸ್ ರೆಡಿ. ಆ ಮಿಷಿನಲ್ಲಿ ಕ್ಲೀನಾಗಿ ಜ್ಯೂಸ್ ರೆಡಿ ಮಾಡ್ತಾರೆ, ನೋಡ್ಬೋದು. ಹೆಂಗಿದೆ ಅಣ್ಣ ಜ್ಯೂಸು? ತಂಗ ಎಬ್ಬಿಗಿದೆ, ಸೂಪರ್ ಆಗ. ಹಾಯ್ ಗೈಸ್, ಜ್ಯೂಸ್ ತಗೊಂಡಿದ್ದೀನಿ ನೋಡೋಣ. ಇವಾಗ ಜ್ಯೂಸಿನ ವಿಡಿಯೋ ಎಲ್ಲ ಹಾಕಿದ್ದೆ, ನೋಡ್ಬೋದು. ಅಣ್ಣ ಎಲ್ಲ ಜ್ಯೂಸ್ ಕುಡಿತಾರೆ, ಎಲ್ಲ ಸಖತ್ತಾಗಿದೆ ಅಂತ ಹೇಳಿದ್ರೆ ನಾವು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳೋದು. ಜ್ಯೂಸ್ ಅಂತೂ ಸಾಕಾಗಿದೆ, ಫ್ರೆಶ್ ಜ್ಯೂಸು. ಜೊತೆಗೆ ನೀರು ಗೀರು ಮಿಕ್ಸ್ ಮಾಡೋದಲ್ಲ, ಏನಿಲ್ಲ ಎಕ್ಸ್ಟ್ರಾ. ಇದಕ್ಕೆ ಮಿಕ್ಸ್ ಮಾಡೋದಂದ್ರೆ ಶುಗರ್ ಅಷ್ಟೇ. ಕ್ಲೀನಾಗಿ ಹಣ್ಣು ಕಟ್ ಮಾಡಿಬಿಟ್ಟು ಕ್ಲೀನಾಗಿ ಜ್ಯೂಸ್ ಮಾಡಿಬಿಟ್ಟು ಅದಕ್ಕೆ ಶುಗರ್ ಮಿಕ್ಸ್ ಮಾಡಿ ಸ್ವಲ್ಪ ಐಸು ಅಂತ ಮಿಕ್ಸ್ ಮಾಡಿ ಕೊಡ್ತಾರೆ. ಮತ್ತೆ ಜ್ಯೂಸ್ ಮಾತ್ರ ಅಲ್ಟಿಮೇಟ್. ಗೈಸ್, ಇವಾಗ ಬಂದು ನಾನು ಬಂದಿರೋ ಪ್ಲೇಸ್ ಬಂದು ಪರ್ವತ ಮಲೆ ಅಂತ. ಟೆಂಪಲ್ ಕೆಳಗಡೆ ಬಂದು ಫಸ್ಟು ಪಚ್ಚಮ್ಮ ಟೆಂಪಲ್ ಅಂತ ಬರುತ್ತೆ. ಇದು ನಮ್ಮ ಮನೆ ದೇವರು ಟೆಂಪಲ್ಲು. ಮತ್ತು ಇದ್ರ ಮೇಲೆ ಬೆಟ್ಟದ ಮೇಲೆ ಹೋಗ್ತೀವಿ, ಅದು ಬಂದು ಶಿವನ ದೇವಸ್ಥಾನ. ಔಟ್ ಸೈಡ್ ಇರೋ ವ್ಯೂ ಇದು, ಫಸ್ಟು ಸ್ಟಾರ್ಟಿಂಗ್ ಬಂದಿದೆ ಟೆಂಪಲ್ ಸಿಗತ್ತಲ್ಲ ಆ ವ್ಯೂ ಇದು. ಬಂದು ಬನ್ನಿ ಟೆಂಪಲ್ ಒಳಗೆ ಹೋಗಿ ತೋರಿಸ್ತೀನಿ ಹೆಂಗಿದೆ ಅಂತ. ಟೆಂಪಲ್ ಒಳಗೆ ಹೋಗ್ತಾ ಎಂಟ್ರೆನ್ಸಲ್ಲೇ ನಂದಿ ನೋಡ್ಬೋದು. ಟೆಂಪಲ್ ಒಳಗೆ ಹಳೇ ಕಾಲದ ಟೆಂಪಲ್ ಇದು ಬಂದು, ಇದು ಬಂದು ಟೆಂಪಲ್ಲು ನೋಡ್ಬೋದು ದೇವಸ್ಥಾನದಲ್ಲಿ. ಇದೇ ಬಂದು ಪಚ್ಚಮ್ಮ ಟೆಂಪಲ್. ಎಲ್ಲರೂ ಬಂದೆ ಸ್ಟಾರ್ಟಿಂಗ್ ವಿಸಿಟ್ ಮಾಡಿ ಇಲ್ಲಿ ಹೋಗಬೇಕು. ಇದು ಬಂದು ಟೆಂಪಲ್ ವ್ಯೂ ನೋಡ್ಬೋದು. ಸೊ ಟೆಂಪಲ್ ಸುತ್ತ ರೌಂಡ್ ಹೊಡೆಯೋಕ್ಕೆ, ರೌಂಡ್ ಹೊಡೋಬೇಕಾದ್ರೆ ಎಲ್ಲ ಸಖತ್ತಾಗಿ ಇದು ಮಾಡಿದ್ದಾರೆ ಟೆಂಪಲ್. ಇದು ಬಂದು ಭಾಳ ಹಳೆ ಟೆಂಪಲ್ಲು, ನೋಡೋದಕ್ಕೆ ಖುಷಿಯಾಗತ್ತೆ. ಇದು ನೆಕ್ಸ್ಟು ನಾವು ಟೆಂಪಲಿಂದ ನೆಕ್ಸ್ಟು ಪರ್ವತ ಮಲೆ ಬೆಟ್ಟ ಮೇಲೆ ಹತ್ತುತ್ತೀವಿ. ಎಲ್ಲ ಅಣ್ಣ ಎಲ್ಲ ದೇವಸ್ಥಾನ ರೌಂಡ್ ಹೊಡಿತಿದ್ದಾರೆ. ಗೈಸ್, ನಾನು ನಿಮ್ಮ ಫುಡಿ ರೆಡ ಮಾತಾಡ್ತಿರೋದು. ಇವತ್ತು ಬಂದು ನಾವು ಬಂದಿರೋ ಪ್ಲೇಸ್ ಬಂದು ಪರ್ವತ ಮಲೆ ಅಂತ. ಇದು ಬಂದು ತಿರುವಣ್ಣಾಮಲೆ ಡಿಸ್ಟಿಕ್ಕು, ಕೋಲೂರು ತಾಲೂಕು, ಮತ್ತು ಪರ್ವತ ಮಲೆ ಊರು. ಇದು ಟೆಂಪಲಿಗೆ ಬಂದಿದ್ದೀವಿ. ಇದು ಬಂದು ಒಂದು ಬೆಟ್ಟದ ಮೇಲಿರೋ ಶಿವನ ದೇವಸ್ಥಾನ. ಅದಕ್ಕೆ ಶಿವನ ದೇವಸ್ಥಾನ ಅಂತಲೂ ಕರೀತಾರೆ, ಮಲ್ಲಿಕಾರ್ಜುನ ಟೆಂಪಲ್ ಅಂತಲೂ ಕರೀತಾರೆ. ಈ ಟೆಂಪಲ್ ಬಂದು ಏನು ಸ್ಪೆಷಲ್ ಅಂದರೆ 4560 ಹೈಟಲ್ಲಿ ಈ ಬೆಟ್ಟದ ಮೇಲಿರೋದು ಶಿವನ ದೇವಸ್ಥಾನ. ಇದನ್ನ ಟ್ರೆಕ್ಕಿಂಗ್ ಥರ ಎಲ್ಲರೂ ಹೋಗ್ತಾರೆ. ಇದು ಆಲ್ಮೋಸ್ಟಲ್ಲಿ ಇವಾಗ ತಮಿಳ್ನಾಡಲ್ಲಿ ಎಲ್ಲ ಒಂದು ಟೂರಿಸಮ್ ಪ್ಲೇಸ್ ಆಗಿ ಕನ್ವರ್ಟ್ ಆಗಿ, ನಾನು ಸ್ಟಾರ್ಟಿಂಗ್ ಬಂದು ಒಂದು 5 ಇಯರ್ಸ್ ಕೆಳಗೆ ಬಂದಿದ್ದೆ, ಅವಾಗೆಲ್ಲ ಇಷ್ಟು ಜನ ಜಾಸ್ತಿ ಇದ್ದಿಲ್ಲ. ಇವಾಗ ಬಂದು ಎಲ್ಲ ಯೂಟ್ಯೂಬರ್ ಎಲ್ಲ ಲಾಗ್ ಮಾಡಿ ಆ ಥರ ಎಲ್ಲ ಮಾಡಿದ್ದಾರೆ. ಸೊ ಅದರಿಂದ ಟೆಂಪಲ್ ಇಂಪ್ರೂವ್ಮೆಂಟ್ ಆಗಿ
ಟ್ರೆಕ್ಕಿಂಗ್ ಪ್ಲೇಸು ಸೂಪರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇವತ್ತು ನಮ್ಮ ವ್ಯೂವರ್ಸಿಗೆಲ್ಲರಿಗೂ ನಾನು ಯೂಟ್ಯೂಬ್ ಚಾನಲ್ಲೇ ವ್ಯೂ ಎಲ್ಲರಿಗೂ ಪ್ಲೇಸ್ ತೋರ್ಸೋಣ ಅಂತೇಳಿ ಬಂದಿದ್ದೀನಿ. ಇವಾಗ ಸ್ಟಾರ್ಟಿಂಗ್ ಬಂದು ಗ್ರೌಂಡ್ ಫ್ಲೋರಲ್ಲಿದೆ, ಗ್ರೌಂಡಲ್ಲಿದ್ದೀವಿ. ಇವಾಗ ಇಲ್ಲಿ ಸ್ಟಾರ್ಟಿಂಗಲ್ಲೇ ಟೆಂಪಲ್ ನೋಡಿರ್ಬೋದು, ಇಲ್ಲಿ ಪಚ್ಚಮ್ಮ ಟೆಂಪಲ್ ಎಲ್ಲ ಸುತ್ತಾಡ್ಕೊಂಡು ನೆಕ್ಸ್ಟ್ ಬಂದು ಇವಾಗ ನಾವು ಪರ್ವತ ಮಲೆ ಮೇಲೆ ಬೆಟ್ಟ ಹತ್ತಕ್ಕೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಲ್ಲೋಗಿ ಹೋಗ್ತಾ ಅಂದಿವಿ ಯಾವ ಥರ ಇರುತ್ತೆ, ಯಾವ ಥರ ಹೋಗ್ಬೇಕು, ಹೆಂಗೆ ಇನ್ಸ್ಟ್ರಕ್ಟ್ ಮಾಡ್ತೀನಿ, ಮತ್ತು ಟೆಂಪಲ್ ಹೆಂಗಿದೆ ಫುಲ್ ವೀಟಿ ಹಾಕ್ತೀನಿ. ಇದೇ ಥರ ನನ್ನ ಯೂಟ್ಯೂಬ್ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡ್ತಾ ಇರೋರೆಲ್ಲ ಫಾಲೋ ಮಾಡಿ. ಇನ್ಸ್ಟಾದಲ್ಲೂ ಅಷ್ಟೇ ಫುಡ್ಡಿ ರೈಡರ್ ಅಂತ ಇರುತ್ತೆ, ಯೂಟ್ಯೂಬಲ್ಲೂ ಫುಡ್ಡಿ ರೈಡರ್ ಅಂತ ಇರುತ್ತೆ. ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಲಿ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಆಗಿ ಎಲ್ಲ ಸಪೋರ್ಟ್ ಮಾಡಿ. ಬನ್ನಿ ಗಾಯ್ಸ್, ಹೋಗೋಣ.